ನಮಸ್ಕಾರ ರೀ. ಈ ಸಲದ ಮಿಸಲ್ ಹಾಪ್ಚಾಗ ನಿಮಗೆಲ್ಲ ಸ್ವಾಗತ. ನಮ್ಮ ತಬೂಬಿಯ ಚೆಲುವಿ ಶರದ್ ಋತು ಶುರು ಆದ ಕೂಡಲೇ ನಗಾಕ್ ಶುರು ಮಾಡ್ತಾಳೆ. ಅಗದಿ ಮುಗುಲಿಗೆ ನೋಡಿ ಸೂರ್ಯಂಗೆ ನೋಡಿ ಆಕಿನ ನಗುಮುಖ ಹೂ ಒಳಗೆ ಅರಳಾಕ್ ಶುರು ಆಗ್ತದೆ. ನೀವೇನಾರೇ ಬೆಂಗಳೂರಾಗಿದ್ರೆ ಕಬ್ಬನ್ ಪಾರ್ಕು ವಿಧಾನಸೌಧ ಮುಂದೆ ಬಣ್ಣದ ತಬೂಬಿಯ ಭೂಮಿಗೆ ತಬ್ಬುದು ಯಾವಾಗ ಅನ್ನೋ ಹಂಗೆ ಕಾಯ್ತಿರ್ತಾಳೆ. ಒಂದು ವಾರ ಅಷ್ಟೇ. ಆಮೇಲೆ ಮುಗಿಲುಮುಖಿಯಾಗಿ ನಿಂತ ತಬೂಬಿಯ ನೆಲಕ್ಕೆ ಅಂಟಿಸ್ಕೊಳಕ್ಕೆ ಶುರು ಆಗ್ತಾಳೆ. ಇದೋ ನಾ ಬಂದೆ ಅನ್ನೋ ಹಂಗೆ ನೆಲಕ್ಕೆ ಅಪ್ಕೋತಾಳೆ. ಈ ತಬೂಬಿಯಾದ ಸಮಯ ಹಿಂಗೆ ಅರಳು ಮುಂದೆ ನಮ್ಮ ಹೊಲದೊಳಗೆ ತೆನಿ ಕಾಳು ಹೊಡಿತಿರ್ತಾವ. ಅಗದಿ ಹಾಲ್ದೆ ನೀವು ಈ ತೆನಿ ತಿನ್ನೋದ ಒಂದು ಖುಷಿ. ಚಳಿಗಾಲ ಅಂದ್ರೆ ಇದೇನೆ. ಈ ಕಡೆ ಅಂದ್ರೆ ಎಲ್ಲ ಕಾಳುಗಳನ್ನು ಕುದಿಸಿ ತಿಂತಾರ, ಸುಟ್ಟು ತಿಂತಾರ ಅಥವಾ ಹುಡುಕಿ ತಿಂತಾರ. ಶರದ್ ಋತುವಿನ ಸೌಂದರ್ಯ ಇರುವುದು ಈ ಸುಗ್ಗಿಯೊಳಗೆ. ಅಂದ್ರೆ ತೀರ ಕಾಳು ಬಲ್ತಿರುವುದಿಲ್ಲ, ಆದ್ರೆ ಎಳೆಗಾಳಿನ ತೆನೆಗಳು ಹಾಲ್ದುಂಬಿಕೊಂಡು ನಳನಳಿಸ್ತಿರ್ತಾವ. ಇಂಥ ಸಮಯದೊಳಗೆ ನಮ್ಮ ಕೃಷಿಕರು ಮಾಡುವ ಒಂದು ಅಗದಿ ಪ್ರೀತಿಯ ಕೆಲಸ ಅಂದ್ರೆ ಈ ಎಲ್ಲ ಕಾಳುಗಳನ್ನು ಅವುಗಳನ್ನ ಕುದಿಸಿ ತಿನ್ನೋದು. ಚಳಿಗಾಲನ ಆಸ್ವಾದಿಸೋದು ಹೆಂಗೆ ಅಂದ್ರೆ ನಗರದೊಳಗೆಲ್ಲ ಬಜ್ಜಿ ಬೋಂಡಾಗಳ ಸಂಭ್ರಮದೊಳಗಿದ್ರೆ ಇವರು ಕಾಳುಗಳನ್ನು ಕುದಿಸಿ ಉಪ್ಪು ನೀರಾಗ ಅದನ್ನು ಹಾಕಿ ಎಳ್ಕೊಂಡು ತಿಂತಾರೆ. ಆ ಇಡೀ ಸಿಪ್ಪಿ ಮನೆ ಮುಂದೆ ಇಷ್ಟೊಂದು ಗುಡ್ಡೆ ಹಾಕಿರ್ತಾರೆ. ಅದ್ರ ಮೇಲೆ ಲೆಕ್ಕ ಆಕ್ಕೈತಿ ಇವರು ಇವತ್ತು ಯಾವ ಕಾಳು ಬಿಡಿಸಿದ್ರು ಅಂತ. ಹಿಂಗೆ ಕುದಿಸಿ ತಿನ್ನೋದ್ರೊಳಗೆ ಅವ್ರಿ ಕಾಳು ಭಾಳ ಫೇಮಸ್. ಯಾಕಂದ್ರೆ ಎಳೆಯೋದು ಸುಲಭ ಅದ. ಅದಕ್ಕೆ ಬಿಟ್ಟರೆ ತೊಗರಿ ಕಾಳು ಸಿಟ್ಟು ತಿಂತಾರೆ. ಬಯಲು ಸೀಮೆಯ ಚಳಿಗಾಲನ ಹಿಂಗೆ ಅಂದ್ರೆ ಬ್ಯಾಸಿಗೆಯೊಳಗೆ ಎಷ್ಟು ನಾವು ಸುಟ್ಟು ಹೋಗ್ತೀವೋ ಚಳಿಗಾಲದೊಳಗೆ ಮೂಳೆ ತರಗಟ್ಟಿಸುವ ಚಳಿ ಇದು. ತೀರಾ ಮೈ ಮರಗಟ್ಟುವಂಥ ಚಳಿ. ಹಿಂಗಿದ್ದಾಗ ಅಲ್ಲಲ್ಲೇ ಕಸ ಗುಡ್ಡೆ ಹಾಕ್ಕೊಂಡು ಅಥವಾ ಒಣಗಿ ಬಿದ್ದ ಮರಗಳ ಟೊಂಗೆಗಳನ್ನು ಗುಡ್ಡೆ ಹಾಕ್ಕೊಂಡು ಬೆಂಕಿ ಹಚ್ಕೊಂಡು ಕಾಯಿಸ್ಕೊಂಡು ಕುಂದಿರ್ತಾರೆ. ಹಿಂಗೆ ಬೆಂಕಿ ಹಚ್ಚು ಮುಂದೆ ಹಚ್ಚಿರೋ ಕಾವು ಹಂಗೆ ಯಾಕೆ ಹೋಗಬೇಕು ಅಂತ ಅದರೊಳಗೊಂದಷ್ಟು ಕಾಳು ಇಡ್ತಾರೆ. ಹಿಂಗೆ ಸುಟ್ಟು ಕಾಳು ತಿನ್ನೋದು ಸಹ ಭಾಳ ರುಚಿಕರವಾದ ಕೆಲಸ. ಅಗದಿ ಪ್ರತಿಯೊಂದು ಪರಿಸ್ಥಿತಿಯನ್ನು ಸಂಭ್ರಮಿಸುವುದು, ಆಸ್ವಾದಿಸುವುದು ಈ ಭಾಗದ ಜನರಿಂದ ನಾವು ಕಲೀಲೇಬೇಕಾಗಿದೆ. ಮೂಳೆ ತರಗಟ್ಸೋ ಚಳಿ ಇರ್ತದಲ್ಲ, ಅವಾಗ ಇಡೀ ಭೂಮಿಗೆ ಮೋಡ ತಬ್ಕೊಂಡು ಚಾದರ್ ಹೊದಿಸ್ದಂಗೆ ಆಗ್ತದೆ. ನಮ್ಮ ಬೆಳಗು ಭಾಳ ಚಂದ. ಯಾಕಂದ್ರೆ ಬಿಳಿ ಬಣ್ಣದ ಹಳ್ಳಿನ ಹೊದ್ಕೊಂಡಂಗೆ ಇರ್ತದೆ. ನಮ್ಮ ಹುಬ್ಬಳ್ಳಿನ ರುಕ್ತಂಗ್ ಬೆಟ್ಟದ ಮೇಲೆ ನಿಂತು ನೋಡಿದ್ರಂತೂ ಸ್ವರ್ಗದಾಗಿದ್ದಂಗೆ ಅನ್ನಿಸ್ತದೆ. ಅವಾಗೆಲ್ಲ ಜಿ ಪಿ ರಾಜರತ್ನಂ ನೆನಪಾಗ್ತಾರೆ. ಭೂಮಿ ತಬ್ಬಿದ ಮೋಡ ಇದ್ದಂಗೆ, ಬೆಳ್ಳಿ ಬಳದಿದ್ದ ರೋಡ್ ಇದ್ದಂಗೆ, ಸಾಫಾಗಳ ತಿಟ್ಟಿಲ್ದಂಗೆ, ಮಡಿಕೇರಿ ಮೇಲ್ ಮಂಜು, ಮಡಗಿದ್ದೆಲ್ಲ ಮಡಗಿದ್ದಂಗೆ, ಲಂಗರ್ ಹಾಕಿದ್ದು ಅಡಗಿದ್ದಂಗೆ, ಸೀತಕ್ ಶಕ್ತಿ ಉಡುಗೋದಂಗೆ, ಅಳ್ಳಾಡವಲ್ದು ಮಂಜು, ತಾಯಿ ಮಗಿನ ಎತ್ಕೊಂಡಂಗೆ, ಒಂದಕ್ಕೊಂದು ಆತ್ಕೊಂಡಂಗೆ, ಮಡಿಕೇರಿನ ಎದೆಗತ್ಕೊಂಡಂಗೆ ಜೂಗಾಡ್ತಿತ್ತು ಮಂಜು. ಮುಂದಿನ ವಾರ ಮತ್ತೆ ಬರ್ತೇನೆ ಹೊಸ ವಿಷಯದೊಂದಿಗೆ. ಮಿಸಲ್ ಹಾಪ್ಚಾ ತಗೊಂಡು ಕಾಯ್ತಿರಲ್ಲ.